ಬರುವ ಸೈನಿಕರಿಗೂ ರಕ್ಷಿಸಲು ಹೊಡೆದಾಡುವ ರಕ್ಷಕರಿಗೂ ಸಾರ್ವಭೌಮ ಅಧಿಕಾರವುಳ್ಳ ಇರುವಿಕೆಗೆ ಒಂದು ರಾಜ್ಯದ ಕೋಟೆಯೆನ್ನಬಹುದು ನೀಲಿ ಆಕಾಶ ತಿಳಿ ನೀರು ನೀಲಿ ಸಮುದ್ರ ಗುಡ್ಡ ಬೆಟ್ಟಗಳು ದಟ್ಟವಾದ ಅರಣ್ಯ ಜೊತೆ ಜೊತೆ ಇರುವ ಏರ್ಪಾಡಿಗೆ ಕೋಟೆ ಎನ್ನಬಹುದು ಕೋಟೆಯ ಗೋಡೆಗಳು ಎತ್ತರವಾಗಿ ವಿಶಾಲವಾಗಿ ಗಡುಸಾದ ಸಾಮಗ್ರಿಗಳಿಂದ ಕಟ್ಟಲ್ಪಟ್ಟು ತಲುಪಲು ಅಸಾಧ್ಯವಾಗಿ ಇರಬೇಕು ಎಂದು ಪುಸ್ತಕಗಳು ಹೇಳುತ್ತವೆ ಕೇವಲ ಕಿರಿದಾದ ಪ್ರದೇಶವನ್ನು ಕಾಪಾಡುವ ಪ್ರಯತ್ನ ಅತಿ ವಿಶಾಲವಾದ ಕೋಟೆಯ ಬಯಲಲ್ಲಿ ಶತ್ರುಗಳ ಬುದ್ಧಿಯನ್ನು ಕೆಡಿಸಿ ಧೈರ್ಯದ ಶೀಲವನ್ನು ಹಾಳು ಮಾಡುವುದು ಸ್ವಾಧೀನಪಡಿಸಲು ಅಸಾಧ್ಯವಾದ ಎಲ್ಲವನ್ನು ಸರಬರಾಜು ಮಾಡಿಕೊಂಡು ಭರ್ತಿಯಾಗಿ ಎಲ್ಲವನ್ನು ಪೂರೈಸಿ ಯೋಗ್ಯವಾದ ತಕ್ಕಾದ ಹೊಂದಿಕೆಯುಳ್ಳ ಎಲ್ಲವನ್ನು ಸಜ್ಜಿಸಿ ದೃಢಗಡುಸು ಸಾಮಾನುಗಳಿಂದ ಕಟ್ಟಲ್ಪಟ್ಟ ಸೈನಿಕ ಆವರಣಕ್ಕೆ ಕೋಟೆ ಎಂದು ಹೆಸರು ಎಲ್ಲ ಸಾಮಗ್ರಿ ಪದಾರ್ಥಗಳನ್ನು ತುಂಬಿಕೊಂಡಿದ್ದರು ಕೋಟೆಯನ್ನು ಕಾಯಲು ಒಳ್ಳೆಯ ಕಾವಲು ದಂಡು ಇರಬೇಕು ಮೋಸದಿಂದ ಮುತ್ತಿಗೆ ಹಾಕಿದ್ದರು ಬಿರುಗಾಳಿ ಚಂಡಮಾರುತಗಳ ಹೆದರಿಸುತ್ತ ವಿಶ್ವಾಸಘಾತುಕಗಳಿಗೆ ಸಂಚನ್ನು ಮುಂದುವರಿಸಲಾಗದಂತೆ ಇರುವ ಕಟ್ಟಡದ ನಮೂನೆಗೆ ಒಳ್ಳೆಯ ಕೋಟೆ ಎನ್ನಬಹುದು ಮುತ್ತಿಗೆ ಹಾಕಿ ಸುತ್ತಾವರಿಸಿ ಒಳಗೆ ಬರದಂತೆ ವಿರೋಧಿಯನ್ನು ಹೆದರಿಸಿ ಶತ್ರುಗಳನ್ನು ಪರಾಜಯಗೊಳಿಸುವ ಕೋಟೆಯ ಕಟ್ಟಡದ ನಮೂನೆಗೆ ಒಂದು ಒಳ್ಳೆ ಕೋಟೆಯೆನ್ನಬಹುದು ಶತ್ರುಗಳಿಗೆ ಮತ್ತು ಶತ್ರು
ಶತ್ರು ಪಡೆಯವರೆಲ್ಲರ ಧಾಳಿಯನ್ನು ಪದೇ ಪದೇ ಶತ್ರುಗಳ ವೈಫಲ್ಯ. ಒಂದು ಕೋಟೆಗೆ ಖ್ಯಾತಿ ಮತ್ತು ಪ್ರಸಿದ್ಧಿ ತರುವುದು. ಎಷ್ಟು ಒಳ್ಳೆ ಕೋಟೆಯಿದ್ದರೂ ಕಾರ್ಯ ನಡೆಸುವ ಕ್ರಿಯಾಶೀಲರಿಲ್ಲದಿದ್ದರೆ ಕೋಟೆ ಎನ್ನಿಸಿಕೊಳ್ಳುವುದಿಲ್ಲ.